Hello dear students, let us continue the topic human health and diseases. In the previous video I explained about the innate immunity. There are two types of immunity, innate immunity and acquired immunity. The innate immunity is present by birth itself, and acquired immunity is adaptive immunity which develops whenever the body is exposed to disease causing organisms. The innate immunity is provided by barriers, and the barriers are physical barriers, physiological barriers, then cellular barriers and cytokine barriers. These are the four types of barriers which are providing innate immunity. So innate immunity is provided by barriers. They prevent the entry of pathogen into the body. This is called first line of defense. Yak first line of defense an karibekandre innu body olaga pathogen enter e agilla ಅದರ ಎಂಟ್ರಿನೇ ಸರ್ಫೇಸ್ ಮೇಲೆ ಪ್ರಿವೆಂಟ್ ಮಾಡ್ತಾವ. ಹೆನ್ಸ್ ದಿಸ್ ಈಸ್ ರೀಪ್ರೆಸೆಂಟಿಂಗ್ ದ ಫಸ್ಟ್ ಲೈನ್ ಆಫ್ ಡಿಫೆನ್ಸ್. ದ ಫಿಸಿಕಲ್ ಬ್ಯಾರಿಯರ್ಸ್ ಆರ್ ರೀಪ್ರೆಸೆಂಟೆಡ್ ಬೈ ಸ್ಕಿನ್ ಆ್ಯಂಡ್ ಮ್ಯೂಕಸ್ ಮೆಮರಿ. ಆ್ಯಂಡ್ ಟುಡೇ ಐಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಅಬೌಟ್ ದ ರಿಮೈನಿಂಗ್ ತ್ರೀ ಟೈಪ್ಸ್ ಆಫ್ ಬ್ಯಾರಿಯರ್ಸ್ ವಿಚ್ ಆರ್ ಪ್ರೊವೈಡಿಂಗ್ ದ ಇನ್ನೇಟ್ ಇಮ್ಯುನಿಟಿ. ಫಿಜಿಯಾಲಾಜಿಕಲ್ ಬ್ಯಾರಿಯರ್ಸ್, ದೆನ್ ಸೈಟೋಕೈನ್ ಬ್ಯಾರಿಯರ್ಸ್ ಆ್ಯಂಡ್ cellular barriers. Physiological barriers, yavuduk physiological barriers anta karibeku. The physiological barriers are of three types or three examples. Acid in the stomach, what kind of the acid is secreted in the stomach? It is HCl. That is why the gastric juice of the stomach is acidic in nature. Stomach olaga gastric glands ava, these are the unicellular glands. Here you can see the image. The HCl secreted by the stomach, it represents physiological barrier. Then one more is saliva in the mouth. What is saliva? It is the secretion of salivary glands, and the salivary glands are multicellular glands represented by parotid gland, sublingual gland and submaxillary or submandibular gland. These three glands together represents salivary gland, and the secretion of this salivary gland is called saliva. And the saliva is also functioning as the physiological barrier. Then one more is tears from eyes, kanniru. Tears from the eyes are also representing the physiological barriers. So more term galanna nenapittukobeku. Acid in the stomach, saliva in the mouth, and tears from the eyes. These three are representing physiological barriers. ಇವು ಮೂರು ಫಿಜಿಯಾಲಾಜಿಕಲ್ ಬ್ಯಾರಿಯರ್ಗಳನ್ನು ರೀಪ್ರೆಸೆಂಟ್ ಮಾಡ್ತವೆ. ಅಗೇನ್, ವಾಟ್ ಈಸ್ ದೇರ್ ಫಂಕ್ಷನ್? ದೇ ಪ್ರಿವೆಂಟ್ ದ ಮೈಕ್ರೋಬಿಯಲ್ ಗ್ರೋತ್. ಇಂಟೆನ್ಷನ್ ಆಫ್ ಎವ್ರಿ ಬ್ಯಾರಿಯರ್ ಈಸ್ ಟು ಡೆಸ್ಟ್ರಾಯ್ ಆರ್ ಟು ಪ್ರಿವೆಂಟ್ the microorganism which is able to cause the disease. But difference enandre, physical barrier, the skin and mucous membrane, avu en madtava, olagadene pathogen athava microorganism enter agade iro hanga taditav. Ig by chance pathogen olagade body olaga enter aitu anta itkolona, due to the contamination of food, ಡ್ಯೂ ಟು ದ ಕಂಟಾಮಿನೇಷನ್ ಆಫ್ ವಾಟರ್, ಅಥವಾ ನಾವು ಹ್ಯಾಂಡ್ ಗೇನ್ ವಾಶ್ ಮಾಡ್ದೇ ಹಾಗೆ ಏನಾರೇ ತಿಂತೀವಿ, ಡಸ್ಟ್ ಪಾರ್ಟಿಕಲ್ಲು ಕಣ್ಣೊಳಗೆ ಬೀಳ್ತದೆ, ಅಥವಾ ಗೊತ್ತಿರಲಾರ್ದೇ ಯಾವುದೋ ಫುಡ್ದ ಜೊತೆಗೆ ಮೈಕ್ರೋ ಆರ್ಗ್ಯಾನಿಸಮ್ ಸ್ಟಮಕ್ಕನ್ನು ಸೇರಿಕೊಂಡ್ರೆ
ಅವಾಗೇನ್ಮಾಡಬೇಕು, ದ ಮೈಕ್ರೋ ಆರ್ಗ್ಯಾನಿಸಮ್ ವಿಚ್ ಎಂಟರ್ಸ್ ದ ಬಾಡಿ ಥ್ರೂ ದ ಫುಡ್, ಅದನ್ನು ಎರಡು ರೀತಿ ಡಿಸ್ಟ್ರಾಯ್ ಮಾಡಲಿಕ್ಕೆ ನಮ್ಮ ಬಾಡಿ ಟ್ರೈ ಮಾಡ್ತದೆ. ಒನ್ ಥ್ರೂ ದ ಸಲೈವ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ದ ಸಲೈವ ಕಂಟೇನ್ಸ್ ಆ್ಯನ್ ಎನ್ಝೈಮ್ ಕಾಲ್ಡ್ ಲೈಸೋಝೈಮ್. ಸಲೈವ ಒಳಗೆ ಒಂದು ಸ್ಪೆಸಿಫಿಕ್ ಎನ್ಝೈಮ್ ಅದ, ಅದನ್ನು ಲೈಸೋಝೈಮ್ ಅಂತ ಕರೀತಾರೆ. ಆ್ಯಂಡ್ ದಿಸ್ ಲೈಸೋಝೈಮ್ ಈಸ್ ಎಂಟಿ ಬ್ಯಾಕ್ಟೀರಿಯಲ್ ಇನ್ ಆ್ಯಕ್ಷನ್, ಅಂದರೆ ಬ್ಯಾಕ್ಟೀರಿಯಾನ ಡಿಸ್ಟ್ರಾಯ್ ಮಾಡೋವಂಥ ಕೆಪ್ಯಾಸಿಟಿ ಆ ಯಾವುದಕ್ಕದ, ಲೈಸೋಝೈಮಿಗದ. ಸೊ ದ್ಯಾಟ್ ಇಟ್ ಕಿಲ್ಸ್ ದ ಮೈಕ್ರೋವ್. ದೆನ್ ಹೆಚ್ ಸಿ ಎಲ್, ಈಗ ಬಾಯಿಯಿಂದನೂ ಮೈಕ್ರೋ ಆರ್ಗ್ಯಾನಿಸಮ್ ಎಸ್ಕೇಪ್ ಆಯಿತು ಅಂತ ಇಟ್ಕೊಳ್ಳೋಣ. ಸಲೈವ ಒಳಗಿರೋವಂಥ ಲೈಸೋಝೈಮು ಬೈ ಚಾನ್ಸ್ ಆ ಮೈಕ್ರೋಬನ್ನು ಡಿಸ್ಟ್ರಾಯ್ ಮಾಡದೇ ಇದ್ದರೆ ದೆನ್ ವಾಟ್ ಹ್ಯಾಪನ್ಸ್, ವೆನ್ ದ ಫುಡ್ ಈಸ್ ಕಲೆಕ್ಟೆಡ್ ಇನ್ ದ ಸ್ಟಮಕ್, ದ ಎಂಟರ್ಡ್ ಮೈಕ್ರೋಬ್ಸ್ ಅಲಾಂಗ್ ವಿತ್ ದ ಫುಡ್ ಆರ್ ಡಿಸ್ಟ್ರಾಯ್ಡ್ ಬೈ ದ ಆ್ಯಕ್ಷನ್ ಆಫ್ ಆ್ಯಸಿಡ್. ಈ ಹೆಚ್ ಸಿ ಎಲ್ಲು ಯಾವುದೇ ಮೈಕ್ರೋಬ್ ನಮ್ಮ ಬಾಡಿನ ಸೇರಿಕೊಂಡ್ರೆ ಎಲಾಂಗ್ ವಿತ್ ದ ಫುಡ್ ಆ್ಯಂಡ್ ವಾಟರ್, ಬಿಕಾಸ್ ದ ಫುಡ್ ಆ್ಯಂಡ್ ವಾಟರ್ ಫಾರ್ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ದೇ ಆರ್ ಸ್ಟೋರ್ಡ್ ಇನ್ ದ ಸ್ಟಮಕ್. ಸ್ವಲ್ಪ ಟೈಮ್ವರೆಗೇನು ಅದು ಬಾಡಿ ಒಳಗೆ ಸ್ಟಮಕ್ನಾಗ ಸ್ಟೋರ್ ಆಗಿರ್ತದೆ, ಅಲ್ಲಿ ಸಿಕ್ರೀಟ್ ಆಗುವಂಥ ಎಚ್ ಸಿ ಎಲ್ಲು ಆ ಮೈಕ್ರೋಬನ್ನು ಡೆಸ್ಟ್ರಾಯ್ ಮಾಡ್ತದೆ. ಬಾಯಿಯಿಂದ ಎಂಟರ್ ಆದರೆ, ವೆನ್ ಮೈಕ್ರೋಬ್ ಎಂಟರ್ಸ್ ಥ್ರೂ ದ ಮೌತ್, ದ ಲೈಸೋಝೈಮ್ ಆಫ್ ದ ಸಲೈವ ಡೆಸ್ಟ್ರಾಯ್ಸ್ ಇಟ್. ಇಫ್ ಇಟ್ ಎಂಟರ್ಸ್ ಇನ್ ಟು ದ ಸ್ಟಮಕ್, ಇಟ್ ಈಸ್ ಕಿಲ್ಡ್ ಬೈ ದ ಆ್ಯಸಿಡ್ ಆ್ಯಕ್ಷನ್ ಆಫ್ ದ ಸ್ಟಮಕ್. ದೆನ್ ವಾಟ್ ಅಬೌಟ್ ದ ಐಸ್, ಕಣ್ಣೊಳಗೆ ಏನಾರೇ ಸೇರಿಕೊಂಡ್ರೆ ಟಿಯರ್ಸ್ ಕಣ್ಣೀರು ಅಲ್ಲಿರೋಂಥ ಮೈಕ್ರೋಬನ್ನು ಡೆಸ್ಟ್ರಾಯ್ ಮಾಡ್ತದೆ. ಸೊ ದೀಸ್ ತ್ರೀ ಆರ್ ರೀಪ್ರೆಸೆಂಟಿಂಗ್ ಫಿಜಿಯಾಲಾಜಿಕಲ್ ಬ್ಯಾರಿಯರ್ಸ್. ಎಕ್ಸಾಂಪಲ್ ಫಾರ್ ದ ಫಿಸಿಕಲ್ ಬ್ಯಾರಿಯರ್ಸ್, ಸ್ಕಿನ್ ಆ್ಯಂಡ್ ಮ್ಯೂಕಸ್ ಮೆಮ್ರಿ. ಎಕ್ಸಾಂಪಲ್ ಫಾರ್ ದ ಫಿಜಿಯಾಲಾಜಿಕಲ್ ಬ್ಯಾರಿಯರ್ಸ್, ಆ್ಯಸಿಡ್ ಇನ್ ದ ಸ್ಟಮಕ್, ಸಲೈವ ಇನ್ ದ ಮೌತ್, ಟಿಯರ್ಸ್ ಫ್ರಮ್ ದ ಐಸ್, ಆಲ್ ಆಫ್ ದೀಸ್ ಆರ್ ಪ್ರಿವೆಂಟಿಂಗ್ ದ ಮೈಕ್ರೋಬಿಯಲ್ ಗ್ರೋತ್. ಈಗ ಇನ್ನೂ ಒಂದು ಸ್ಟೆಪ್ ಅಹೆಡ್, ಇವೆಲ್ಲ ಫಿಜಿಯಾಲಾಜಿಕಲ್ ಬ್ಯಾರಿಯರ್ಸಿಂದನೂ ಒಂದು ಮೈಕ್ರೋಬ್ ಎಸ್ಕೇಪ್ ಆಯಿತು ಅಂತ ಇಟ್ಕೊಳ್ಳೋಣ. ಸ್ಕಿನ್ನಿಂದ ಎಸ್ಕೇಪ್ ಆಗಿ ಮ್ಯೂಕಸ್ ಮೆಮ್ರಿನಿಂದ ಎಸ್ಕೇಪ್ ಆಗಿ ಬಾಡಿನ ಎಂಟರ್ ಆಗ್ಯದ. ಆ್ಯಂಡ್ ಇನ್ ದ ಬಾಡಿ ಇವನ್ ಇಟ್ ಈಸ್ ಎಸ್ಕೇಪ್ಡ್ ಫ್ರಮ್ ಆ್ಯಸಿಡ್ ಇನ್ ದ ಸ್ಟಮಕ್, ಸಲೈವ ಆ್ಯಸ್ ವೆಲ್ ಆ್ಯಸ್ ಟಿಯರ್ಸ್. ದೆನ್ ಹೌ ಇಟ್ ಈಸ್ ಡೆಸ್ಟ್ರಾಯ್ಡ್, ಆವಾಗ ಆ ಪ್ಯಾಥೋಜನ್ನನ್ನು ಡೆಸ್ಟ್ರಾಯ್ ಮಾಡಲಿಕ್ಕೆ ಯಾವ ಹೆಲ್ಪ್ ಮಾಡ್ತಾವ? ಇಟ್ ಈಸ್ ಹೆಲ್ಪ್ಡ್ ವಿತ್ ದ ಆ್ಯಕ್ಷನ್ ಆಫ್ ಸೆಲ್ಯುಲಾರ್ ಬ್ಯಾರಿಯರ್ಸ್. ಇಫ್ ಪ್ಯಾಥೋಜನ್ ಎಂಟರ್ಸ್ ಇನ್ ಟು ದ ಬ್ಲಡ್, ಬ್ಲಡ್ಡಿಗೇ ಡೈರೆಕ್ಟಾಗಿ ಪ್ಯಾಥೋಜನ್ ಎಂಟರ್ ಆಯಿತು ಅಂತಂದರೆ ಅದನ್ನು ಡೆಸ್ಟ್ರಾಯ್ ಮಾಡಲಿಕ್ಕೆ ಯಾವ ಹೆಲ್ಪ್ ಮಾಡ್ತಾವ? ಸೆಲ್ಯುಲಾರ್ ಬ್ಯಾರಿಯರ್ಸ್, ದ ಥರ್ಡ್ ಟೈಪ್ ಆಫ್ ದ ಬ್ಯಾರಿಯರ್ಸ್. ಆ್ಯಂಡ್ ಸೆಲ್ಯುಲಾರ್ ಬ್ಯಾರಿಯರ್ಸ್ ಆರ್ ರೀಪ್ರೆಸೆಂಟೆಡ್ ಬೈ ಸರ್ಟೇನ್ ಟೈಪ್ಸ್ ಆಫ್ ಲ್ಯೂಕೋಸೈಟ್ಸ್, ದೇ ಆರ್ ನಥಿಂಗ್ ಬಟ್ ಡಬ್ಲ್ಯೂ ಬಿ ಸೀಸ್. ವೈಟ್ ಬ್ಲಡ್ ಕಾರ್ಪಸ್ಕಲ್ಸ್ ಆರ್ ಆಲ್ಸೋ ನೋನ್ ಆ್ಯಸ್ ಲ್ಯೂಕೋಸೈಟ್ಸ್. ಬಾಡಿ ಒಳಗಿರೋವಂಥ ಬ್ಲಡ್ ಒಳಗಿರೋವಂಥ ಕೆಲವು ಥರದ ಡಬ್ಲ್ಯೂ ಬಿ ಸಿಗಳು ಏನನ್ನು ರೀಪ್ರೆಸೆಂಟ್ ಮಾಡ್ತಾವ? ಸೆಲ್ಯುಲಾರ್ ಬ್ಯಾರಿಯರ್ಸ್. ಅವರ್ ಬಾಡಿ ಲೈಕ್ ಪಾಲಿಮಾರ್ಫೋ ನ್ಯೂಕ್ಲಿಯರ್ ಲ್ಯೂಕೋಸೈಟ್ಸ್, ಇನ್ ಶಾರ್ಟ್ PMNL ನ್ಯೂಟ್ರೋಫಿಲ್ಸ್. ಪಾಲಿಮಾರ್ಫೋ ನ್ಯೂಕ್ಲಿಯರ್ ಲ್ಯೂಕೋಸೈಟ್ಸ್, ದೇ ಆರ್ ನಥಿಂಗ್ ಬಟ್ PMNL ನ್ಯೂಟ್ರೋಫಿಲ್ಸ್. ಆ್ಯಂಡ್ ಮೋನೋಸೈಟ್ಸ್, ನ್ಯಾಚುರಲ್ ಕಿಲ್ಲರ್ಸ್, ದ ನ್ಯಾಚುರಲ್ ಕಿಲ್ಲರ್ಸ್ ಆರ್ ದ ಟೈಪ್ಸ್ ಆಫ್ ಲಿಂಫೋಸೈಟ್ಸ್. ದೇ ಆರ್ ಆಲ್ ಪ್ರೆಸೆಂಟ್ ಇನ್ ದ ಬ್ಲಡ್ ಆ್ಯಂಡ್ ಮ್ಯಾಕ್ರೋಫೇಜಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದ ಟಿಶ್ಯೂ ದೇ ಡೆಸ್ಟ್ರಾಯ್ ದ ಮೈಕ್ರೋ ಆರ್ಗ್ಯಾನಿಸಮ್. ಅವೆಲ್ಲ ಕೊನೆಗೆ ಮೈಕ್ರೋ ಆರ್ಗ್ಯಾನಿಸಮನ್ನು ಡಿಸ್ಟ್ರಾಯ್ ಮಾಡ್ತವೆ. ಲೆಟ್ ಮೀ ಎಕ್ಸ್ಪ್ಲೇನ್ ಅಬೌಟ್ ದಿಸ್. ವಿಚ್ ಸ್ಟ್ರಕ್ಚರ್ಸ್ ರೀಪ್ರೆಸೆಂಟ್ ದ ಸೆಲ್ಯುಲಾರ್ ಬ್ಯಾರಿಯರ್ಸ್? ಸಮ್ ಟೈಪ್ಸ್ ಆಫ್ ಲ್ಯೂಕೋಸೈಟ್ಸ್ ಆರ್ ರೀಪ್ರೆಸೆಂಟಿಂಗ್ ದ ಸೆಲ್ಯುಲಾರ್ ಬ್ಯಾರಿಯರ್ಸ್. ಯಾವವು? ದೇ ಆರ್
polymorphonuclear leukocytes, monocytes, natural killers. Natural killers are belonging to lymphocytes. ಈಗ ಬ್ಲಡ್ ಹೆಂಗೆ ಬಾಡಿ ಒಳಗೆ ಸರ್ಕ್ಯುಲೇಟ್ ಆಗ್ತದೆ ಲೈಕ್ ದ್ಯಾಟ್ ದ ಕಲರ್ಲೆಸ್ ಫ್ಲೂಯಿಡ್ ಆಫ್ ದ ಬಾಡಿ ಈಸ್ ಕಾಲ್ಡ್ ಲಿಂಫ್. ಬ್ಲಡ್ ಈಸ್ ರೆಡ್ ಇನ್ ಕಲರ್. ಇದೇ ಥರದ್ದು ಒಂದು ಕಲರ್ಲೆಸ್ ಫ್ಲೂಯಿಡು ನಮ್ಮ ಬಾಡಿ ಒಳಗೆ ಸರ್ಕ್ಯುಲೇಟ್ ಆಗ್ತಿರ್ತದೆ, ಅದಕ್ಕೆ ಲಿಂಫ್ ಅಂತ ಕರೀತಾರೆ. ಆ ಲಿಂಫ್ ಒಳಗಿರೋ ಸೆಲ್ಸಿಗೆ ಲಿಂಫೋಸೈಟ್ಸ್ ಅಂತ ಕರೀಬೇಕು. ಆ್ಯಂಡ್ ದೋಸ್ ಲಿಂಫೋಸೈಟ್ಸ್ ಸಮ್ ಆಫ್ ದೆಮ್ ಆರ್ ಫಂಕ್ಷನಿಂಗ್ ಆ್ಯಸ್ ನ್ಯಾಚುರಲ್ ಕಿಲ್ಲರ್ಸ್. ಆ ಲಿಂಫೋಸೈಟ್ಸ್ ಒಳಗೆ ಕೆಲವೊಂದು ಸೆಲ್ಸು ಏನಂತ ಫಂಕ್ಷನ್ ಮಾಡ್ತಾವ, ನ್ಯಾಚುರಲ್ ಕಿಲ್ಲರ್ಸ್ ಅಂತ ಫಂಕ್ಷನ್ ಮಾಡ್ತಾವ. ಆ್ಯಂಡ್ ಹಿಯರ್ ಒನ್ ಮೋರ್ ಟರ್ಮ್, ಪಾಲಿಮಾರ್ಫೋನ್ಯೂಕ್ಲಿಯರ್ ಲ್ಯೂಕೋಸೈಟ್ಸ್. ವಾಟ್ ಆರ್ ಲ್ಯೂಕೋಸೈಟ್ಸ್? ದೇ ಆರ್ ನಥಿಂಗ್ ಬಟ್ ಡಬ್ಲ್ಯೂ ಬಿ ಸೀಸ್. ದೆನ್ ವೈ ದ ಟರ್ಮ್ ಪಾಲಿಮಾರ್ಫೋನ್ಯೂಕ್ಲಿಯರ್? ದಟ್ ಮೀನ್ಸ್ ಚೇಂಜ್ ಇನ್ ದ ಶೇಪ್ ಆಫ್ ನ್ಯೂಕ್ಲಿಯಸ್. ಆ್ಯಂಡ್ ಪಾಲಿ ಮೀನ್ಸ್ ಮೆನಿ. Many nuclei are present. It is polymorpholeukocyte, nothing but neutrophils. So give example for the cellular barriers. PMNL neutrophils, monocytes. Here you can see the image of monocyte. And one more is natural killer. All these are circulating in the blood. ಅವು ಬ್ಲಡ್ ಒಳಗೇ ಸರ್ಕ್ಯುಲೇಟ್ ಆಗ್ತಿರ್ತಾವ. ನ್ಯಾಚುರಲ್ ಕಿಲ್ಲರ್ಸ್ ಆ್ಯಂಡ್ ಟಿಶ್ಯೂ ಕಾಂಟ್ರಿಬ್ಯೂಟ್ಸ್ ಮ್ಯಾಕ್ರೋಫೇಜ್ ಕೆಪೇಬಲ್ ಆಫ್ ಕ್ಯಾರಿಯಿಂಗ್ ಫ್ಯಾಗೋಸೈಟೋಸಿಸ್. ಅಂದರೆ ಎಂಟೈರ್ ಮೈಕ್ರೋಬನ್ನು ಕನ್ಸ್ಯೂಮ್ ಮಾಡ್ತದೆ ಇಡೀಯಾಗಿ. ಅಪೂಟ ಒಂದು ಮೈಕ್ರೋಬನ್ನು ಒಂದು ಸೆಲ್ ಕನ್ಸ್ಯೂಮ್ ಮಾಡ್ತಿದ್ರೆ ಅದು ಫ್ಯಾಗೋಸೈಟೋಸಿಸ್. ಆಲ್ ದಿಸ್ ಆರ್ ದ ಸ್ಟ್ರಕ್ಚರ್ಸ್ ವಿಚ್ ಆರ್ ಪ್ರೊವೈಡಿಂಗ್ ಡಿಫೆನ್ಸ್ ಅಗೇನ್ಸ್ಟ್ ದ ಮೈಕ್ರೋಬ್ ಇಫ್ ಇಟ್ ಎಂಟರ್ಸ್ ಇನ್ ಟು ದ ಬ್ಲಡ್. ಬ್ಲಡ್ ಒಳಗೆ ಎಂಟರ್ ಆದರೆ ಇವೆಲ್ಲ ಸ್ಟ್ರಕ್ಚರ್ಗಳು ಆ ಮೈಕ್ರೋಬನ್ನು ಡಿಸ್ಟ್ರಾಯ್ ಮಾಡಲಿಕ್ಕೆ ಟ್ರೈ ಮಾಡ್ತಾವೆ. ಆ್ಯಂಡ್ ದೇ ಟ್ರೈ ಟು ಪ್ರೊವೈಡ್ ದ ಡಿಫೆನ್ಸ್. ರಿಮೆಂಬರ್, ಸೆಲ್ಯುಲಾರ್ ಬ್ಯಾರಿಯರ್ಸ್ ಆರ್ ರೀಪ್ರೆಸೆಂಟೆಡ್ ಬೈ ಡಿಫರೆಂಟ್ ಟೈಪ್ಸ್ ಆಫ್ ಲ್ಯೂಕೋಸೈಟ್ಸ್ ಸಚ್ ಆಸ್ PMNL ನ್ಯೂಟ್ರೋಫಿಲ್ಸ್, ಮೋನೋಸೈಟ್ಸ್ ಆ್ಯಂಡ್ ನ್ಯಾಚುರಲ್ ಕಿಲ್ಲರ್ಸ್ ಆರ್ ದ ಟೈಪ್ ಆಫ್ ಲಿಂಫೋಸೈಟ್ಸ್. Macrophages are contributed by the body tissue. All of them are functioning as cellular barrier and they prevent the, they kill the microorganism which has entered the blood and tissue. Then moving to last type of barrier, it is cytokine barrier. ಸೈಟೋಕೈನ್ ಬ್ಯಾರಿಯರ್ ಅಂತ ಯಾವುದಕ್ಕೆ ಕರೀಬೇಕು? ದಿಸ್ ಈಸ್ ಫಂಕ್ಷನಲ್ ವೆನ್ ದ ಬಾಡಿ ಸೆಲ್ಸ್ ಆರ್ ಇನ್ಫೆಕ್ಟೆಡ್ ಫ್ರಾಮ್ ವೈರಸ್. ಬಾಡಿ ಸೆಲ್ಸಿಗೆ ವೈರಸ್ಸಿಂದ ಇನ್ಫೆಕ್ಟ್ ಆದರೆ, ಇನ್ಫೆಕ್ಷನ್ ಆದರೆ ಈ ಸೈಟೋಕೈನ್ ಬ್ಯಾರಿಯರ್ಸು ಡೆವಲಪ್ ಆಗ್ತವೆ. ವೈರಸ್ ಇನ್ಫೆಕ್ಟೆಡ್ ಬಾಡಿ ಸೆಲ್ಸ್ ಸಿಕ್ರೀಟ್ a protein called interferon. ಯಾವ ಬಾಡಿ ಸೆಲ್ಲಿಗೆ ವೈರಸ್ಸಿಂದ ಇನ್ಫೆಕ್ಷನ್ ಆಗಿರ್ತದೆ ಅಂಥ ಬಾಡಿ ಸೆಲ್ಲಿಂದ ಒಂದು ಪರ್ಟಿಕ್ಯುಲರ್ ಪ್ರೋಟೀನ್ ಸಿಕ್ರೀಟ್ ಆಗ್ತದೆ. ಆ್ಯಂಡ್ ದೀಸ್ ಪ್ರೋಟೀನ್ಸ್ ವಾಟ್ ಈಸ್ ದರ್ ಫಂಕ್ಷನ್? ದೇ ಪ್ರೊಟೆಕ್ಟ್ ನಾನ್ ಇನ್ಫೆಕ್ಟೆಡ್ ಸೆಲ್ಸ್ ಫ್ರಾಮ್ ಫರ್ದರ್ ವೈರಲ್ ಇನ್ಫೆಕ್ಷನ್. ಅಂದರೆ ಆಲ್ರೆಡಿ ಯಾವ ಸೆಲ್ಲಿಗೆ ವೈರಸ್ಸಿಂದ ಇನ್ಫೆಕ್ಷನ್ ಆಗೇದ ಆ ಸೆಲ್ಲಿಂದ ಏನು ಸಿಕ್ರೀಟ್ ಆಗ್ಲಿಕ್ಕತ್ತಾವ? ಪ್ರೋಟೀನ್ಸ್ ಸಿಕ್ರೀಟ್ ಆಗ್ಲಿಕ್ಕತ್ತಾವ. ಈ ಪ್ರೋಟೀನ್ಸ್ ಏನು ಮಾಡ್ತಾವ? ಬೇರೆ ಹೊಸ ಸೆಲ್ಲಿಗೆ ವೈರಸ್ಸಿಂದ ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ಪ್ರಿವೆಂಟ್ ಮಾಡ್ತಾವ. ದೇರ್ ಫೋರ್ ದ ಸೈಟೋಕೈನ್ ಬ್ಯಾರಿಯರ್ಸ್ ವಿಚ್ ಆರ್ ನಥಿಂಗ್ ಬಟ್ ಇಂಟರ್ಫೆರಾನ್ಸ್ ಆರ್ ರೆಫರ್ಡ್ ಆ್ಯಸ್ ಆ್ಯಂಟಿವೈರಲ್ ಪ್ರೋಟೀನ್ಸ್. ಅದಕ್ಕೆ ಇಂಟರ್ಫೆರಾನ್ಗಳನ್ನು ನಾವೇನಂತ ರೆಫರ್ ಮಾಡಬಹುದು? ಆ್ಯಂಟಿವೈರಲ್ ಪ್ರೋಟೀನ್ಸ್ ಅಂತ ರೆಫರ್ ಮಾಡಬಹುದು. ಆ್ಯಂಟಿ ಮೀನ್ಸ್ ಅಪೋಸಿಟ್. ಯಾವುದಕ್ಕೆ ಅಪೋಸಿಟ್ ಅದ? ವೈರಲ್. ಅಂದರೆ ಹೊಸದಾಗಿ ಸೆಲ್ಗಳಿಗೆ, ನ್ಯೂ ಸೆಲ್ಸ್ ಆರ್ ಪ್ರಿವೆಂಟೆಡ್ ಫ್ರಾಮ್ ವೈರಲ್ ಇನ್ಫೆಕ್ಷನ್ ಇನ್ ದ ಪ್ರೆಸೆನ್ಸ್ ಆಫ್ ಇಂಟರ್ಫೆರಾನ್ಸ್. ಸಿ, ದಿಸ್ ಈಸ್ ಕನ್ಸಿಡರ್ ದಿಸ್ ಆ್ಯಸ್ ದ ಬಾಡಿ ಸೆಲ್ ಆ್ಯಂಡ್ ದಿಸ್ ಈಸ್ ದ ವೈರಸ್ ಇನ್ಫೆಕ್ಟಿಂಗ್ ಬಾಡಿ ಸೆಲ್. ಒಂದು ವೈರಸ್ಸು
ಈ ಬಾಡಿ ಸೆಲ್ಲನ್ನು ಇನ್ಫೆಕ್ಟ್ ಮಾಡಲಿಕ್ಕತ್ತದೆ. ಈಗ ಅದನ್ನೇ ಈ ಇಮೇಜ್ ಒಳಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಟ್ ವಿಲ್ ಬಿ ವೆರಿ ಮಚ್ ಕ್ಲಿಯರ್ ಟು ಯು. ದಿಸ್ ಈಸ್ ಅ ವೈರಸ್ ಆ್ಯಂಡ್ ದ ವೈರಸ್ ಈಸ್ ಇನ್ಫೆಕ್ಟಿಂಗ್ ಅ ಬಾಡಿ ಸೆಲ್. ಒಂದು ಬಾಡಿ ಸೆಲ್ಲನ್ನು ಈ ವೈರಸ್ ಇನ್ಫೆಕ್ಟ್ ಮಾಡಲಿಕ್ಕತ್ತದೆ. ವಾಟ್ ಇಟ್ ಸೆಂಡ್ಸ್, whenever virus infects the body cell, only it sends its genetic material. Tanna genetic material na matra a cell the nucleus olagadege idu serustada. A cell the nucleus olagadege yedrada genetic material serkontu. Genetic material of the virus is injected into the nucleus of the infected cell. So what happens? Inside this cell, the new viral particles are produced. Yak nodri, it has sent its genetic material. Adu tanna genetic material na matra cell olagade kalasada. Andra horagade iddantha coating na adu kalasilla, adu horage ulkondada. Avella coat galu elli produce aagtava, infected cell olagadege produce aagtava. And by assemblaging avella koodkondo, again they give rise to the formation of new viral particle. It is the intention of virus. Yaake virus one cell na infect maadutadandra, it wants to multiply its number. Adu tanna number anna multiply maadkolike interested irutada, so that it is infecting the body cell. Ille one disadvantage enandre, of course virus is getting multiplied. Virus multiply aagilkatada, hosa virus particles produce aagilkatava, even they are released from the cell also. At the same time, in the infected body cell there is production of the INF, that is interferon. Antiviral protein particles are produced in the infected cell. Yava cell ge virus in the infection agirthada, a infected cell olaga, of course the virus undergoes multiplication. At the same time the proteins against the virus are produced, they are called interferons. ee interferons sum kodudilla hosa viral particles henga horag bartava infected cell inda hange ee interferons horag bartava. What is their function? En martava, the interferons bind to new cell. Andre yavudakka virus inda innu infection agilla anta cell galige ee interferons bind aagtava. At the interferon binding receptor, interferon na cell olagadege tagobekadre receptors irtava, aa receptor galige hogi interferons en aagtava bind aagtava. Elli hodu ee interferon bind aad takshnane cell olagond message hogtada. Message yavudukke hogikattada, nucleus ge. Nucleus olage en present ada, DNA, host cell ada DNA ada. And ee nucleus en maadutada, this synthesizes antiviral protein. It is nothing but interferon. Interferon galu cell olaga tayar aagibidtava, and these interferons they destroy the virus particle. Hosa cell ge enare virus infection maadlikke bantu andre adanna complete aagi destroy yav maadtava, antiviral protein molecules called interferons. And interferons are belonging to the group of cytokine barriers. Remember, interferons are secreted from virus infected cell. They are the protein molecules which prevent the further infection of fresh body cells from the virus. Athava, they protect the non-infected cells from further viral infection. So these are the four types of barriers which are providing innate immunity. The innate immunity is inborn immunity. It is a non-specific immunity. Innate immunity provides barriers, and these barriers they try to prevent the entry of any microorganism into the body.
ದ ಇನ್ನೇಟ್ ಇಮ್ಯುನಿಟಿ ಈಸ್ ಪ್ರೊವೈಡೆಡ್ ಬೈ ಫೋರ್ ಟೈಪ್ಸ್ ಆಫ್ ಬ್ಯಾರಿಯರ್ಸ್ ಫಿಸಿಕಲ್ ಬ್ಯಾರಿಯರ್ಸ್ ರೀಪ್ರೆಸೆಂಟೆಡ್ ಬೈ ಸ್ಕಿನ್ ಆ್ಯಂಡ್ ಮ್ಯೂಕಸ್ ಮೆಮ್ರೇನ್ ಫಿಜಿಯೋಲಾಜಿಕಲ್ ಬ್ಯಾರಿಯರ್ಸ್ ರೀಪ್ರೆಸೆಂಟೆಡ್ ಬೈ ಆಸಿಡ್ ಇನ್ ದ ಸ್ಟಮಕ್ ಸಲೈವಾ ಇನ್ ದ ಮೌತ್ ಆ್ಯಂಡ್ ಟಿಯರ್ಸ್ ಆಫ್ ಐಸ್ ದ ಸೆಲ್ಯುಲರ್ ಬ್ಯಾರಿಯರ್ಸ್ ಆರ್ ರೀಪ್ರೆಸೆಂಟೆಡ್ ಬೈ ದ ಡಬ್ಲ್ಯೂ ಬಿ ಸೀಸ್ ನ್ಯೂಟ್ರೋಫಿಲ್ಸ್ ದನ್ ನ್ಯಾಚುರಲ್ ಕಿಲ್ಲರ್ಸ್ ಮ್ಯಾಕ್ರೋಫೇಸಸ್ ಆಲ್ ದೀಸ್ ಆರ್ ರೀಪ್ರೆಸೆಂಟಿಂಗ್ ದ ಸೆಲ್ಯುಲಾರ್ ಬ್ಯಾರಿಯರ್ಸ್ ಸೈಟೋಕೈನ್ ಬ್ಯಾರಿಯರ್ಸ್ ಆರ್ ಸಿಕ್ರೀಟೆಡ್ ಬೈ ದ ವೈರಸ್ ಇನ್ಫೆಕ್ಟೆಡ್ ಬಾಡಿ ಸೆಲ್ಸ್ ದೇ ಆರ್ ಆ್ಯಂಟಿವೈರಲ್ ಪ್ರೋಟೀನ್ಸ್ ದೇ ಪ್ರೊಟೆಕ್ಟ್ ದ ನಾನ್ ಇನ್ಫೆಕ್ಟೆಡ್ ಸೆಲ್ಸ್ ಫ್ರಾಮ್ ಫರ್ದರ್ ವೈರಲ್ ಇನ್ಫೆಕ್ಷನ್ ಸೊ ದಿಸ್ ಈಸ್ ವಿತ್ ರೆಸ್ಪೆಕ್ಟ್ ಟು ಇನ್ನೇಟ್ ಇಮ್ಯುನಿಟಿ ಹೋಪ್ ದಿಸ್ ಎಕ್ಸ್ಪ್ಲನೇಷನ್ ಈಸ್ ಕ್ಲಿಯರ್ ಫಾರ್ ಯು ಆ್ಯಂಡ್ ರೈಟ್ ಡೌನ್ ದ ನೋಟ್ಸ್ ಆಫ್ ಎವ್ರಿ ಕಂಪ್ಲೀಟೆಡ್ ಟಾಪಿಕ್ ಎವ್ರಿ ಡೇ ವಿಡಿಯೋ ಆದ ತಕ್ಷಣ ನೀವು ಫಸ್ಟು ವಿಡಿಯೋನ ವಾಚ್ ಮಾಡಿರಿ ಅದರೊಳಗೆ ಏನು ಕಾನ್ಸೆಪ್ಟ್ ಅದ ಅದನ್ನು ಅರ್ಥ ಮಾಡ್ಕೊರಿ ದೆನ್ ಯುವರ್ ಡ್ಯೂಟಿ ಈಸ್ ಟು ರೈಟ್ ಡೌನ್ ಆಲ್ ದ ಪಾಯಿಂಟ್ಸ್ ಎಕ್ಸ್ಪ್ಲೇನ್ಡ್ ಇನ್ ದ ವಿಡಿಯೋ ಹೋಪ್ ದಿಸ್ ಎಕ್ಸ್ಪ್ಲನೇಷನ್ ಈಸ್ ಕ್ಲಿಯರ್ ಫಾರ್ ಯು ಥ್ಯಾಂಕ್ ಯು